ಅಲ್ಲ ಅಡ್ಗಮ್ಮನ ಅನ್ನೋದು ಗೊತ್ತಾಗ್ಬೇಕಲ್ಲ ಅವ್ರಿಗೆ. ನೀ ಎಲ್ಲಿ ಹೋಗಿದ್ದ? ನಾನೇ ಔಷಧಿ ಮಾಡ್ಕೊಂಡಿದ್ದೆ ಆಗ್ಲಿಕ್ಕೆ ಸಿಗ್ಲಿಲ್ಲ ಅಲ್ಲಿ. ಅದಕ್ಕೆ ನಾವು ತೊಂದರೆ ಮಾಡಿದ್ರೆ ನಮ್ಗೆ ತೊಂದರೆ ಮಾಡ್ತದೆ, ಇಲ್ಲ ಏನು ಮಾಡಲ್ಲ. ಇಲ್ಲಿ ವಿಷ ಕೂಡ ಇರಲ್ಲ, ಯಾರಿಗೂ ಏನು ತೊಂದರೆ ಮಾಡಲ್ಲ. ಇಂತ ಹಾವುಗಳು ಇದ್ರೆ ನಿಮ್ಗೆ ಬಹಳ ಒಳ್ಳೇದು, ಯಾಕಂದ್ರೆ ಕೆರೆಯಲ್ಲಿ ವಿಷ ಇರಲ್ಲ, ಜನಕ್ಕೇನು ಹಾನಿ ಮಾಡಲ್ಲ. ಬಟ್ ಅಂದ್ರೆ ವಿಷವಾದ ಹಾವುಗಳು ಇಲ್ಲಿಗೆ ಬರಲ್ಲ, ಯಾಕಂದ್ರೆ ಅತಿ ಹೆಚ್ಚು ಆಹಾರ ತಿಂತವು. ಹಾಗೆ ಇರೋ ಜಾಗನೆಲ್ಲ ಆಕ್ವೈರ್ ಮಾಡ್ಕೊಂತಾರೆ. ಈ ಮಂಡಲದ ಹಾವು, ನಾಗರಾವು, ಏನ್ ಕರಿತೀವಿ, ವಿಷದ ಹಾವುಗಳು ಯಾವುದೂ ಬರಲ್ಲ. ಅದಕ್ಕೆ ಇಂಥ ಹಾವುಗಳನ್ನ ಉಳಿಸ್ಬೇಕು, ನಮ್ಮ ಸುತ್ತ ಇರಬೇಕು ಇಂಥ ಹಾವುಗಳು. ಇದ್ರೆ ನಿಮ್ಮಮ್ಮ ಈಗ ಆಗಿರೋದಾಗ ನೀವುಗಳು ಇರೋದು, ನಿಮ್ಮ ಜಾಗ ಹಾವುಗಳು ಬಂದಿಲ್ಲ. ಅಮ್ಮ ಇದನ್ನ ಜನ ವಸತಿ ಇಂದರ ಕಡೆ ಇದಕ್ಕೆ ಆಹಾರ ನೀರು ಸಿಗ್ಬೇಕು, ಆ ಜಾಗದಲ್ಲಿ ತಗೊಂಡು ಬಿಡ್ತೀವಿ. ಕೇಗುಡಿ ನಮ್ಮ ಸುತ್ತಲಿನ ಅರಣ್ಯ ಪ್ರದೇಶ ಯಾವಾಗಲಾದ್ರೂ ಸರಿ ಕೆರೆಗಳ ಹತ್ರ ಬಿಟ್ಟರೆ ನಡೀತದೆ. ಅದಕ್ಕೆ ಕೆರೆ ಹಾವು ಕೆರೆ ನಮ್ ಕ್ಲಾಸ್ಮೇಟ್ ಇವರುಗಳು ಎಲ್ಲವ ಹಾವುಗಳ ಬಗ್ಗೆ ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿರಬೇಕು, ನೀವೇ ಹೆದರ್ತೀರ ಅಷ್ಟೊಂದು.